शिवानंद पाटिल का परिवार हमारे साथ भी हुआ है बुरा बर्ताव। बसंत बागेवाड़ी मत क्षेत्र कांग्रेस के विजेता अभ्यर्थी शिवानंद पाटिल के परिवार ने आज एक प्रेस मीट के जरिए चुनाव के दौरान कौन सी पार्टी पता नहीं अपोजिशन पार्टी वालों की ओर से बुरा बर्ताव और बदसलूकी की गई और हमारी कार का घेराव भी किया गया था। जिस तरह मसीबीनाड़ में हुए मशीनों का नुकसान किया गया है, इस हंगामे से भी हमारा कोई सरोकार नहीं, कहा शिवानंद पाटिल की पत्नी और बेटियों ने। अदरकिंत मुख्यवागि ना हेळबेकंदे बागेवाडी जनतेगे हागू बसवनाडिन एल्ल कांग्रेस कार्यकर्तरिगे ನನ್ನ ಮನದಾಳದ ಅಭಿನಂದನೆಗಳನ್ನು ತಿಳಿಸುತ್ತಾ ಇವತ್ತಿನ ದಿವಸ ನಾವೆಲ್ಲರೂ ಒಂದು ಶಿವಾನಂದ ಪಾಟೀಲ್ ಗೆಲುವು ಖಚಿತ ಅಂತ ನಮ್ಮ ಮನಸ್ಸಿನಲ್ಲಿತ್ತು. ಯಾಕೆಂದರೆ ಪದೇ ಪದೇ ಅವ್ರು ನಮ್ಮ ಮೇಲೆ ಬೇರೆ ಬೇರೆ ಪಕ್ಷದವರು ಆರೋಪಗಳನ್ನು ಮಾಡೋದು, ಟೀಕೆ ಟಿಪ್ಪುಗಳನ್ನು ಟಿಪ್ಪಣಿಗಳನ್ನು ಮಾಡೋದು ನೋಡಿದ್ರೆ ನಾನು ಕೇಳ್ತಾ ಇದ್ದೆ ಶಾಸಕರಿಗೆ, ಯಾಕಪ್ಪ ಈ ಥರ ಇಷ್ಟೊಂದು ನೀವು ಡೆವಲಪ್ಮೆಂಟ್ ವರ್ಕ್ ಮಾಡಿರಿ ಮತ್ತು ಅಭಿವೃದ್ಧಿ ಕೆಲಸಗಳನ್ನು ಮಾಡಿರಿ, ಮತ್ತು ಇನ್ನೊಂದು ಯಾವುದೇ ಒಂದು ಇಲೆಕ್ಷನ್ ಯಾವುದೇ ಒಂದು ಜಾತಿ ಧರ್ಮ ಭೇದ ಇಲ್ಲಾರ್ದಂಥ ಮಾಡಿದಂಥ ರಾಜಕಾರಣಿಯಲ್ಲಿ ನೀವು ಒಬ್ಬರು ಅಂತ ಹೇಳಿ ನಾನು ಭಾಳ ಹೆಮ್ಮೆದಿಂದ ಅವ್ರಿಗೆ ಯಾವಾಗಲೂ ಹೇಳ್ತಾ ಇರ್ತೀನಿ. ಯಾವಾಗ ನಾವು ಮತದಾರರನ್ನು ನಾವು ಭೇಟಿಯಾದಾಗ ನನಗೆ ಆ ಮಾತು ಭಾಳ ಸತ್ಯ ಅನ್ನಿಸ್ತದೆ. ಮತದಾರ ಸಾಹೇಬ್ರು ಯಾವಾಗಲೂ ಹೇಳ್ತಾ ಇದ್ರು, ನಾನು ಮತದಾರ ಮನಸ್ಸಿನಲ್ಲಿ ಉಳಿದಿದ್ದೀನಿ. ಆಮೇಲೆ ಬಸವಣ್ಣಂದು ಕಾಯಕವೇ ಕೈಲಾಸ ಅನ್ನೋ ತತ್ವ ಸಿದ್ಧಾಂತವನ್ನು ಹಿಡಿದು ಧರ್ಮ ನಿಷ್ಠೆಯಿಂದ ನಾನು ಕೆಲಸ ಮಾಡೀನಿ. ಅದಕ್ಕೆ ಬಸವನಾಡಿನ ಮತದಾರರು ಮನಸ್ಸನ್ನ ಗೆಲ್ಲುವಲ್ಲಿ ಯಶಸ್ವಿ ಆಗ್ತೀನಿ ಅಂತ ಭಾಳ ಒಂದು ಭಾಳ ಭಕ್ತಿಯಿಂದ ಅವರು ಇದನ್ನು ಪದೇ ಪದೇ ನನಗೆ ಹೇಳ್ತಾ ಇದ್ರು. ಅವರೊಂದು ಅಭಿಮಾನದಿಂದ ಹೇಳ್ತಾ ಇದ್ದರು. ಆ ಮಾತು ಬಸವನಾಡಿನ ಜನತೆ ಹಾಗೂ ಈ ಬಸವಣ್ಣವರ ಆಶೀರ್ವಾದದಿಂದ ಅದು ಸತ್ಯ ಆಗೈತಿ. ಯಾಕಂದರೆ ಇದೊಂದು ಪ್ರಜಾಪ್ರಭುತ್ವದ ಗೆಲುವು. ಮೂರು ಪಕ್ಷದವರು ಬೇರೆ ಬೇರೆ ಅಜೆಂಡಾ ಇಟ್ಕೊಂಡು ಇಲೆಕ್ಷನ್ ಫೇಸ್ ಮಾಡಿದರು. ಒಬ್ಬರು ನಿಮಗೆಲ್ಲ ಗೊತ್ತಿರ್ಬೋದು ಯಾವ್ಯಾವ ಅವ್ರ ಅಜೆಂಡಾ ಅದಾವ ಅಂತ ಈಗಾಗಲೇ ಪತ್ರಕರ್ತರಿಗೆ ಗೊತ್ತೈತಿ. ಆದರೆ ಶಿವಾನಂದ ಪಾಟೀಲ್ರದ್ದು ಒಂದೇ ಅಜೆಂಡಾ ಇತ್ತು, ನನ್ನ ಧರ್ಮ ನನ್ನ ಜಾತಿ ನನ್ನ ಕರ್ತವ್ಯ ಎಲ್ಲ ಒಂದೇ, ಅದು ಅಭಿವೃದ್ಧಿ ಅನ್ನೋದು ಒಂದೇ ಒಂದು ಅಜೆಂಡಾ ಇಟ್ಕೊಂಡು ಅವ್ರ ಮತ ಕೇಳಿದ್ದಕ್ಕೆ ಇದು ಭಾಳ ಜನರಿಗೆ ಪ್ರೇರಣೆದಾಯಕ ಆಯಿತು. ಆಮೇಲೆ ಮುಂಬರುವ ರಾಜಕಾರಣಿಗಳಿಗೂ ಒಂದು ಮಾದರಿಯಾಯಿತು ಅಂಥೇಳಿ ನನಗಿವತ್ತು ಅನ್ನಿಸ್ತಾ ಇದೆ. ಎರಡನೇದಾಗಿ ನಾನು ನಮ್ಮ ಮೇಲೆ ಆ ಥರ ಹಲ್ಲೆ ನಡೆದಿದ್ದು ನಾವು ಯಾವುದೇ ರೀತಿ ಒಂದು ಅದನ್ನು ನಾವು ಪ್ರಚಾರ ಮಾಡಲಾರ್ದೆ ಇರಲಿ. ಆಕ್ಚುಲಿ ಅದನ್ನು ಫೇಸ್ ಮಾಡಿದ್ದು ನಾನು ಒಬ್ಬಳೇ ಅವಳು, ಇವ್ರು ಯಾರೂ ಇರಲಿಲ್ಲ ಮಕ್ಕಳದು. ಆದರೆ ನನಗೆ ಗೊತ್ತಿತ್ತು ಶಾಸಕರು ಇದ್ದರು, ನಮ್ಮ ಮಕ್ಕಳು ಅದೇ ಕ್ಷೇತ್ರದೊಳಗಿದ್ದರು. ನಾವು ಒಂದು ಟೆನ್ ತರ್ಟಿವರೆಗೆ ನಾವು ಕೋಲಾರ ಗ್ರಾಮಲ್ಲಿ ನಮಗೆ ಭಾಳ ಎಲ್ಲರೂ ಕಾರ್ಯಕರ್ತರು ಕಾಂಗ್ರೆಸ್ ಕಾರ್ಯಕರ್ತರು ಅಲ್ಲೇ ಏನಾರು ಆಗ್ತದೆ ಅಂಥೇಳಿ ನಮಗೆ ಕಲ್ಲು ದೇಸಾಯರಿರ್ಬೋದು ಮತ್ತು ಊರಿನ ಎಲ್ಲ ಪ್ರಮುಖರು ನಮ್ಮ ಜೊತೆ ಇದ್ದು ನಮಗೆ ಕೋಲಾರ ದಾಟಿಸಿ ನಮಗೆ ಬಿಟ್ಟರು. ಯಾಕಂದರೆ ಈ ಥರ ಒಂದು ಏನೋ ಒಂದು ಭಯೋತ್ಪಾದಕರತೆ ಅವರೆಲ್ಲ ಬಿಹೇವಿಯರ್ಸ್ ಮಾಡೋದು ನೋಡಿ ನಮ್ಮ ಕಾರ್ಯಕರ್ತರು ನಮಗೆ ಭಾಳ ಕಾಜಿಯಿಂದ ನಮ್ಮ ಊರು ಹೊರಗೆ ಕಳಿಸಿದರು. ಬಟ್ ನಾವೇನು ಮಾಡಿದೆವು, ಮುಳವಾಡ ಗ್ರಾಮಕ್ಕೆ ಬಂದು ಒಬ್ಬರ ಮನೆಯಲ್ಲಿ ಒಂದು ಟೀ ಕುಡ್ಕೊಂಡು ಅವ್ರಿಗೆ ಭೇಟಿಯಾಗಿ ಹೋಗ್ಬೇಕಂತ ವಿಚಾರ ಮಾಡಿ ಒಬ್ಬರು ಭಾಳ ಒತ್ತಾಯಪೂರ್ವಕವಾಗಿ ಕರೆದ್ರು. ಆದರೂ ನಮ್ಮ ಸಾಹೇಬ್ರ ಅಬೌಟ್ 10:30 ನಮಗೆ ಹೊರಗಡೆ ಹೋಗ್ಲಿಕ್ಕೆ ಅವಕಾಶ ಇರಲಿಲ್ಲ. ಬಟ್ ಸ್ಟಿಲ್ ನಾವು ಒಂದು 10:30 ಮೇಲೆ ಅವರಿಗೆ ಚಹಾ ಕೊಡ್ಲಿಕ್ಕೆ ಹೋಗಿ ಹೊರಗಡೆ ಬರ್ತಾ ಇದ್ದಂಗೆ ಒಂದು 3-4 ಜನ ಬಂದರು. ನಮ್ಮ ಕಾರ್ಯಕರ್ತರು ಇಬ್ಬರು ಇದ್ದರು ನಮ್ಮ ಜೊತೆ. ಆವಾಗ ಒಮ್ಮಿಂದೊಮ್ಮೆಗೆ ನಮ್ಮ ಡ್ರೈವರಿಗೆ ಹೊಡಿಲಿಕ್ಕೆ ಸ್ಟಾರ್ಟ್ ಮಾಡಿದರು, ಗಾಡಿ ಚಾವಿ ಕಸ್ಕೊಂಡ್ರು. ಅವ್ರಿಗೆ ಏನಾದರೂ ನಮ್ಮ ಮೇಲೆ ಸಂಶಯ ಇದ್ರೆ ಆಫೀಸರ್ಸ್ ಕರೆಸಿ ಅಥವಾ ಮಹಿಳಾ ಕಾರ್ಯಕರ್ತನ ಕರೆಸಿ ನಮ್ಮನ್ನೆಲ್ಲ ಚೆಕ್ ಮಾಡಿಸ್ಬೋದಾಗಿತ್ತು. ಬಿಕಾಸ್ ನಾವು ಹೋಗಿದ್ದು ಪ್ರಚಾರಗೋಸ್ಕರ. ಆಮೇಲೆ ನಮ್ಮ ಗಾಡಿಗಳೆಲ್ಲ ಇಲ್ಲಿದೆ, ಬಿಜಾಪುರಿಂದ ಬರುವಾಗ 2 ಸಾರಿ ಚೆಕ್ ಆಗಿಬಿಡ್ತದೆ.
ಮತ್ತ ಅಲ್ಲೇ ಅವ್ರಿಗೆ ಏನಾದ್ರು ಸಂಶಯ ಇದ್ರೆ ಅವ್ರ ಕಾರ್ಯಕರ್ತರು ನಮ್ಮ ಕಾರ್ಯಕರ್ತರು ಕೇಳಿ ಡಿಸಿಷನ್ ಮಾಡೋದಿತ್ತು. ಅವರು ಆಡಿರುವಂಥ ಭಾಷೆ ಪದಗಳು ನಾವು ಯಾರ ಮುಂದೆ ಎಕ್ಸ್ಪ್ರೆಸ್ ಮಾಡುವಂಗಿಲ್ಲ. ಅದಕ್ಕೋಸ್ಕರ ನಮ್ಮ ಹೆಣ್ಮಕ್ಕಳು 5 ಜನ ನಾವು ಗಾಡಿಯಲ್ಲಿ ಬರೀ ಹೆಣ್ಮಕ್ಕಳು ಹೋಗಿದ್ದಕ್ಕೆ ನಾವು ಹೆದರ್ಕೊಂಡು ಬಿಟ್ಟು ಸ್ವಲ್ಪ ನಮಗೇನು ಭಯ ಅನ್ನಿಸ್ತು ಅಂದ್ರೆ ಅವ್ರ ಕಲ್ಗಿಲ್ಲಿ ಹೋಗಿದ್ರೆ ನಮಗೆಲ್ಲಾದರೂ ಏನಾದರೂ ಪೆಟ್ಟಾಗಿತ್ತು ಅಂಥೇಳಿ ನಮ್ಮ ಇನ್ನೊಬ್ಬರು ಕಾರ್ಯಕರ್ತರ ಗಾಡಿ ತೊಗೊಂಡು ಬಂದಾಗ ನಾವು ಅವ್ರ ಹಿಂದೆ ಹೋದೆವು. ಅವರು ಬೆನ್ನು ಅಟ್ಕೊಂಡು ಬಂದ ನಾವು. ಅದು ಒಂದು ಭಾಳ ಘಟನೆ. ಅವ್ರು ಅವ್ರಿಗೇನು ರೀಸನ್ನೇ ಕೊಡಲಿಲ್ಲ ನಮಗೆ. ಯಾವ ಪಕ್ಷ ಅಂದ್ರೆ ನನಗೆ ಜೆ ಡಿ ಎಸ್ ಬಿ ಜೆ ಪಿ ಇಬ್ಬರು ಕಾರ್ಯಕರ್ತರು ಇದ್ರು ಅಂತ ಹೇಳಿದ್ರು. ನಮ್ಗೆ ಯಾರು ಪರ್ಸ್ನಲಿ ಈಗ ಯಾರೋ ಗೊತ್ತಿಲ್ಲ. ಅವರು ಫಸ್ಟ್ ಜೆ ಡಿ ಎಸ್ ಕಾರ್ಯಕರ್ತರು ಇವ್ರು ಗಡ್ಡಿ ಹಾಕಿ ಅಲ್ಲಿ ಬಿ ಜೆ ಪಿ ಇಲ್ಲ ರೀ. ಮುಳವಾಡ ಮುಳವಾಡ ಗ್ರಾಮದಲ್ಲಾಗಿದ್ದು ನಮ್ಮ ಕೋಲಾರದಿಂದ ಸುರಕ್ಷಿತವಾಗಿ ಅವ್ರು ಮುಳವಾಡತನ ತಂದು ಬಿಟ್ರು ಅಲ್ಲಿ. ಮೋಸ್ಟ್ ಪ್ರಾಬಬಲಿ 2 ಡೇಸ್ ಬಿಫೋರ್ ಫಂಕ್ಷನ್ ಆಗಿತ್ತಲ್ಲ ಜೆಡಿಎಸ್. 7ನೇ ತಾರೀಕು ಸರ್, 7ನೇ ತಾರೀಕು. ಯಾಕಂದ್ರೆ 8ನೇ ತಾರೀಕು ಅವತ್ತು ನಾವು ಬೈಕ್ ರ್ಯಾಲಿ ಮಾಡಿದ್ವಿ. 7ನೇ ತಾರೀಕಲ್ಲಿ ಸರ್ಕಲ್ ಒಂದು 20-25 ಜನ ನಿಂತಿದ್ರು ಜೆ ಡಿ ಎಸ್ ಕಾರ್ಯಕರ್ತರು. ನಮ್ಮ ಗಾಡಿ ಒಳಗೆ ಹೋಗೋದು ನೋಡಿದ್ರು ಅವರು ನೋಡಿ. ಅದು ನನಗೆ ಗೊತ್ತಿಲ್ಲ ಅವ್ರು ಯಾವ ರೀತಿ ಪರ್ಪಸ್ಫುಲಿ ಮಾಡ್ಯಾರೋ ಅಥವಾ ನಮ್ಮ ಮ್ಯಾಗ ಏನಾರೇ ಸಂಶಯ ಬಂದು ಮಾಡ್ಯಾರೋ ಅಥವಾ ಅವರು ಭಾಳ ಅತಿರೇಕವಾಗಿ ಕುಡ್ದಿದ್ದ ನಿಶಾ ಒಳಗೆ ಮಾಡ್ಯಾರೋ ಗೊತ್ತಿಲ್ಲ. ಬಟ್ ನಾವು ಅವರಿಗೆ ಏನಾದರೂ ಎದ್ದು ಹೋಗಿ ಕೇಳಬೇಕಂತ ನಮ್ಮ ಮಹಿಳೆಯರೊಳಗೆ ಒಂದು ಇಬ್ಬರು ಎದ್ದು ಹೋಗಿದ್ದರು. ನಮ್ಮ ಕಾರ್ಯಕರ್ತರು ನಮಗೆಲ್ಲ ಕೈ ಮುಗಿದು ವಾಪಸ್ ಕಳಿಸಿದರು. ಬಿಕಾಸ್ ನಾವು ಹೋಗಿದ್ದೆವು ಕೇಳಲಿಕ್ಕೆ ಅವರಿಗೆ. ನಾನು ಹೋಗಿದ್ದಿಲ್ಲ, ನಮ್ಮ ಮಹಿಳಾ ಕಾರ್ಯಕರ್ತರು ಇಬ್ಬರು ಹೋಗಿದ್ರು ನಮ್ಮ ಗಾಡಿಯಲ್ಲಿರೋರು. ನಾವು ಕೇಳಿ ಬರ್ತೀವಂತೆ. ನಮ್ಮ ಕಾರ್ಯಕರ್ತರು ಏನಂದರು ಅವ್ರದ್ದು ಏನೂ ಹೋಶ್ ಒಳಗಿಲ್ಲರಿ, ಬ್ಯಾಡ್ರಿ, ಅವ್ರಿಗೆ ಏನೂ ಮಾಡೋದಿಲ್ಲ, ನಾವು ನೀವು ಸುಮ್ಮನೆ ಹೋಗಿಬಿಡ್ರಿ ಮೇಡಮ್ ಅಂಥೇಳಿ ನಮಗೆ ಇನ್ನೊಂದು ಗಾಡಿ ಒಳಗೆ ಕೂಡಿಸಿ ಕಳಿಸಿದ್ರು. ಸಿದ್ದಾಪುರ ಸರ್ ಇದ್ರು ಅಲ್ಲಿ. ಆಮೇಲೆ ಆಲ್ಮೋಸ್ಟ್ ಎಲ್ಲ ಊರಿನ ಹಿರಿಯರು ಬಂದರು. ಅದು ಆದಮೇಲೆ ನಮ್ಮ ಗಾಡಿ ಎಲ್ಲ ಅವ್ರಿಗೇನು ಸಂಶಯ ಇದ್ರೆ ಚೆಕ್ ಮಾಡ್ಬೋದಾಗಿತ್ತು. ಆದರೆ ಈ ಥರ ಘಟನೆ ನಮ್ಮ ಕ್ಷೇತ್ರದಲ್ಲಿ ನಡೆದಿದ್ದು ನನಗೆ ನವೀನ ಸಂಗತಿ ಅಂತ ಅನಿಸ್ತೈತಿ. ಓವರ್ ಕಾನ್ಫಿಡೆಂಟ್ನಾಗ ಹೋಗಿದ್ರು. 3500 ಓಟ್ಲೇನು ಬಂದಾಗ ಈಗ ನಮಗೇನು ತೋರಿಸ್ಕೊಡೋದಿತ್ತಂದ್ರೆ ಅವ್ರದ್ದು ವಿಕ್ಟ್ರಿ ಭಾಳ ಕ್ಲಿಯರ್ ಅದ ಅಂತ ತೋರಿಸ್ಕೊಡೋದಕ್ಕೆ ನಾವು ಎಲ್ಲರೂ ಟೀಮ್ ವರ್ಕ್ ಫುಲ್ ಇಡೀ ಫ್ಯಾಮಿಲಿ ನಾವು ಒನ್ ಆ್ಯಂಡ್ ಹಾಫ್ ಮಂತ್ ಅದಕ್ಕೆ ಟೈಮ್ ಸ್ಪೆಂಡ್ ಮಾಡಿ. ನಾವು 1.5 ಮಂತ್ಸ್ ಹೋಗಿವಿ. ನಮ್ಮ ತಂದೆ ನಾವು ಬೇರೆ ಏನಂದ್ರೆ ಬೇರೆ ಏನೂ ಎಜೆಂಡಾ ಇಟ್ಟಿಲ್ಲ. ನಾವು ಪ್ರತಿಯೊಂದು ಊರಿಗೆ ಹೋದಾಗ ಅಲ್ಲಿ ಆ ಊರಿಗೆ ಏನೇನು ಕಾರ್ಯಕ್ರಮ ಹಮ್ಮಿಕೊಂಡಾರ ಶಿವಾನಂದ ಪಾಟೀಲ್ ರೀ, ಯಾವ ಅಭಿವೃದ್ಧಿ ಮಾಡ್ಯಾರ, ಆಮೇಲೆ ಪರ್ಸ್ನಲಿ ಹೆಲ್ಪ್ ಮಾಡಿದ್ದು, ಪಬ್ಲಿಕ್ಲಿ ಹೆಲ್ಪ್ ಮಾಡಿದ್ದು, ಒಂದು ಬುಕ್ಲೆಟ್ ಮಾಡಿ ಮತದಾರ ಕಡೆ ಹೋದಾಗ ಮತದಾರ ಈಗ ನಾವು ಹೇಳಿದ ನಮ್ಗಿಂತಲೂ ಅವ್ರು ಭಾಳ ಈಗ ಮತದಾರ ಪ್ರಜ್ಞಾವಂತರದಾರ. ಯಾವುದೇ ಒಂದು ಈಗ ಮೂಢನಂಬಿಕೆಯಲ್ಲಿ ಮತದಾರ ಇಲ್ಲ. ಅವ್ರ ಜಜ್ಮೆಂಟ್ ಯಾವಾಗಲೂ ಕರೆಕ್ಟ್ ಇರ್ತದೆ. ಅವರೇ ನಮಗೆ ಕೆಲವೊಂದು ವಿಷಯ ಹೇಳ್ಯಾರ ನಮಗೆ ಗೊತ್ತಿಲ್ಲ. ಟಫ್ ಅಂತಂದ್ರೆ ಮೊದಲಿಂದ ಅನಿಸೇ ಇಲ್ಲ ರೀ. ಬಿಕಾಸ್ ಅಪೋಸಿಷನ್ದವರಿಗೆ ಕ್ಯಾಂಡಿಡೇಟ್ ಹುಡ್ಕೇಡ್ಲಿಕ್ಕೆ ಟೈಮ್ ಭಾಳ ಇತ್ತು. ಅದ್ರ ಮ್ಯಾಗೆ ನೀವು ಪ್ರೆಸ್ದವ್ರು ಗೊತ್ತು ಮಾಡ್ಕೋಬೇಕು. ಏನಂತಂದ್ರೆ ಕಳೆದ ಈಗ 15 ವರ್ಷದ ನಿರಂತರ ವ್ಯವಸ್ಥೆ ಮತ್ತು ಈ ಬಾರಿ ನೀವು ಆಯ್ಕೆ ಆಗ್ಬೇಕಾಗುತ್ತೆ ಪ್ರಚಾರ ಪದಲ್ಲಿ ಏನು ನಿಮಗೆ ಡ್ರಾಬ್ಯಾಕ್ ಅನ್ನಿಸ್ತು, ಕೊರತೆಗಳಿಂದ ನಿಭಾಯಿಸ್ಕೋಬೇಕು ನಾವು ಅಂತ ಏನಾದರೂ ಕಂಡು? ಡೆಫಿನೆಟ್ಲಿ ಇದು ಭಾಳ ಒಳ್ಳೆ ಕ್ವಶನ್ ನೀವು ಕೇಳಿದ್ದು. ಬಿಕಾಸ್ ನಮ್ಮ ಮನೆಯವ್ರಿಗಿನ್ನ ಇದು ಈಗ ಆಲ್ರೆಡಿ ಇದು ಹೇಳಿದ್ದೀನಿ ಬಂದೆ. ಏನು ಹೇಳಿದ್ದೀನಿ ಅಂದರೆ ನೀವು ಮೇನ್ ರಸ್ತೆಗಳ ಅಭಿವೃದ್ಧಿ ಮಾಡಿರಿ, ಮೆಗಾ ಮಾರ್ಕೆಟು, ಸಮುದಾಯ ಭವನ, ಒಳ್ಳೆ ಒಳ್ಳೆ ದೊಡ್ಡ ದೊಡ್ಡ ಯೋಜನೆ ತಂದಿರಿ ಬಸವನ ಭಾಗ್ಯವಾಡಿಗೆ. ಆದರೆ ನಾವು ಮಹಿಳಾ ಮತದಾರರಿಗೆ ಹೋಗಿ ಭೇಟಿಯಾದಾಗ ಅಥವಾ ಒಳಗೆ ಇಂಟೀರಿಯರ್ ಹೋಗಿ ಭೇಟಿಯಾದಾಗ ಅಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಇನ್ನೂ ಇದ್ದಾವೆ. ಏನಂದರೆ ಈಗ ಗ್ರಾಮ ಪಂಚಾಯತಿ ಲೆವೆಲ್ ಯಾವ ವರ್ಕ್ ಆಗಬೇಕು, ಆಮೇಲೆ ತಾಲೂಕು ಪಂಚಾಯತಿ ಮೆಂಬರ್ಸ್ ಯಾವ ರೀತಿ ವರ್ಕ್ ಮಾಡಬೇಕು, ಪಟ್ಟಣ ಪಂಚಾಯತಿ ಮೆಂಬರ್ಸ್ ಯಾವ ರೀತಿ ವರ್ಕ್ ಮಾಡಬೇಕು, ಪ್ರತಿಯೊಂದು ತಿಂಗಳು ನೀವು ಮೀಟಿಂಗ್ ತಗೋರಿ. ಶಾಸಕರ ಹಿಂದಿರೋ ಟೀಮ್ ಕೂಡ ಅಷ್ಟೇ ಒಳ್ಳೆ ರೀತಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಾಗ ಮಾತ್ರ ನಿಮ್ಮ ಕ್ಷೇತ್ರ ಸಂಪೂರ್ಣ ಅಭಿವೃದ್ಧಿ ಆಗ್ಬೋದು, ಆಮೇಲೆ ಬಾಗವಾಡಿ ಕ್ಷೇತ್ರ ಮಾದರಿ ಆಗ್ಬೋದು ಕರ್ನಾಟಕ ರಾಜ್ಯದಲ್ಲಿ ಅಂತ ನನ್ನ ಅಭಿಪ್ರಾಯ ಸಾಹೇಬ್ರಿಗೆ ತಿಳಿಸಿದ್ದೀನಿ. ಹಾಂ, ಕಂಡು ಬಂದಿದ್ದೀರಿ. ಸ್ವಲ್ಪ ಇಂಟೀರಿಯರ್ ಅಂದರೆ ಅವರು ಎಲ್ಲ ಮೆಂಬರ್ಸ್ ಅವ್ರವ್ರ ಕರ್ತವ್ಯ ಕರೆಕ್ಟಾಗಿ ನಿಭಾಯಿಸ್ಬಿಟ್ರೆ ಇನ್ನೂ ಸಾಹೇಬ್ರಿಗೆ ಒಳ್ಳೆಯ ಹೆಸರು ಮತ್ತು
ನಮ್ಮ ಎಲೆಕ್ಷನ್ ಕೂಡ ಇದು ಮತ್ತು ಜನರಿಗೆ ನಾವು ಮಾಡಿದ ಕೆಲಸ ತಲುಪದಂಗ ಆಗುತ್ತೆ ಬರುವ 5 ವರ್ಷಗಳಲ್ಲಿ ಇದು ನಾವು ಮಾಡೋದಕ್ಕೆ ಹೋಗಬೇಕು ಅಂತ ಹೇಳ್ತಿರ ತಾಯಿ ಈಗ ಈ ಲಾಸ್ಟ್ ಟೈಮ್ ನಾವು ಹೋಗಿದ್ದಾಗ ಈಗ ಡೈರೆಕ್ಟ್ ನಾವು ಮಹಿಳಾ ಮತದಾರರಿಗೆ ಭೇಟಿಯಾಗಿವಿ ಭೇಟಿಯಾದಾಗ ನಾವು ಮಹಿಳೆಯರಿಗೆ ಒಂದೇ ಒಂದು ಮಾತು ಹೇಳಿದೆ ಏನಂದ್ರೆ ಇಷ್ಟು ದಿನ ನಾವು ಪುರುಷ ಪ್ರಧಾನ ಇದರಲ್ಲಿ ಇದೀವಿ ನಮ್ಮ ಸಂಸ್ಕೃತಿ ಒಳ್ಳೆದು ಈಗ ಮಹಿಳಾ ಮತದಾರರಿಗೆ ಏನು ಹೇಳಿನಿ ನಿಮ್ಮ ಹಕ್ಕುಗಳ ಚಲಾಸೋದು ನಿಮ್ಮದು ಈಗ ನಿಮ್ಮ ತಮ್ಮ ಯಾವುದು ಮಾಡ್ತಾನ ಅಥವಾ ನಿಮ್ಮ ತಂದೆಯವರು ಹೇಳಿದಂಗ ನಿಮ್ಮ ಯಜಮಾನರು ಹೇಳಿದಂಗ ನೀವು ಓಟ್ ಹಾಕಬೇಡ್ರಿ ನೀವು ತಿಳ್ಕೋರಿ ನಿಮ್ಮ ಓಟ್ ಹಾಕೋ ಹಕ್ಕದ ಈಗ ಜನಪರ ಕಾರ್ಯಕ್ರಮಗಳ ಯೋಜನೆಗಳ ಕಾಂಗ್ರೆಸ್ ಸರ್ಕಾರ ತಂದಿರೋ ಬಗ್ಗೆ ಅವರಿಗೆಲ್ಲ ಅರಿವು ಮೂಡಿಸೋದ್ರಾಗ ನಾವು ತಕ್ಕ ಮಟ್ಟಿಗೆ ಯಶಸ್ವಿ ಆಗಿವೆ ಅಂತ ನಮಗೆ ಅನಿಸ್ತೈತಿ ಬಟ್ ಅವರು ಹೆಣ್ಮಕ್ಕಳಾದರೂ ಅವರು ಸಣ್ಣ ಅವರು ಭಾಳ ಸಣ್ಣ ಸಣ್ಣ ಬೇಡಿಕೆಗಳದಾವೆ ಅವನ್ನೆಲ್ಲ ನಾವು ಸೈಬರ್ ಗಮನಕ್ಕೆ ತಂದಿದ್ದೀವಿ ಮತ್ತು ಇನ್ನು ಆಫೀಸರ್ಸ್ ಕೂಡ ಒಂದು ಸ್ವಲ್ಪ ತೊಂದರೆಗಳು ಕೊಡ್ತಾ ಇದ್ದಾರೆ ಯಾಕಂದರೆ ಸರ್ಕಾರ ಬೇರೆ ಇತ್ತು ಅವರು ಈಗ ಮೆಂಬರ್ಸ್ ನಾವು ಮುನ್ಸಿಪಾಲಿಟಿ ಮೆಂಬರ್ಸ್ ಎಲ್ಲ ಕೇಳಿದಾಗ ಆಫೀಸರ್ಸ್ ಕರೆಕ್ಟಾಗಿ ಕೆಲಸ ಮಾಡಿಲ್ಲ ಅಂತ ಕೆಲವೊಂದು ತೊಂದರೆಗಳು ಕೆಲವೊಂದು ಕಡೆ ಕೇಳಿ ಬಂದವ ಮುಂಬರೋ ದಿನದಲ್ಲಿ ಅವೆಲ್ಲ ಸ್ವಲ್ಪ ಸೈಬರ್ ಗಮನಕ್ಕೆ ನಮ್ಮ ವತಿಯಿಂದ ತಂದಿದ್ದೀವಿ ನಾವು ಅದೆಲ್ಲ ಈ ಭಗವಂತನಿಗೆ ಗೊತ್ತಿರೋದ್ರೆ ಅದು ನಾವು ಮಾಡೋ ಪ್ರಯತ್ನ ಮಾಡ್ತೀವಿ ಆದರೆ ಏನು ಅವರೆಲ್ಲ ಪ್ರತಿ ವರ್ಷಿಷ್ಟು ಏನೇನು